ಕೇಳ್ತಿದ್ದೀರ ಸುವರ್ಣ. ಅಭಿನಯ ಸರಸ್ವತಿ ಅನಿಸಿಕೊಂಡ ಅದ್ಭುತ ನಟಿ, ತಮಿಳು ಚಿತ್ರರಂಗದವರಿಂದ ಕನ್ನಡದ ಮುದ್ದಿನ ಗಿಣಿ ಅಂತ ಕರೆಸಿಕೊಂಡ ಅಪ್ರತಿಮ ಕಲಾವಿದೆ, ಕನ್ನಡದ ಹೆಮ್ಮೆ ಬಿ ಸರೋಜಾದೇವಿ. ಅಂದಿನ ಈ ಸೂಪರ್ ಸ್ಟಾರ್ ನಟಿಯ ಮದುವೆಯ ನೆನಪುಗಳು ಇವತ್ತಿನ ನಮ್ಮ ಮದುವೆಯಲ್ಲಿ. ಮದುವೆ ವಿಚಾರ ಬಂದರೆ ಸಾಕು, ಒಬ್ಬೊಬ್ಬರ ಮದುವೆಯು ಒಂದೊಂದು ರೀತಿ ವಿಶೇಷವಾಗಿರುತ್ತೆ. ಆದರೆ ಬಿ ಸರೋಜಾದೇವಿಯವರ ಮದುವೆ ಇವೆಲ್ಲದಕ್ಕಿಂತ ಭಿನ್ನ. ಅಭಿನಯ ಸರಸ್ವತಿ ಮಾತನಾಡಿದ್ರೇ ಮುತ್ತು ಉದುರಿದ ಹಾಗಿರುತ್ತೆ. ಇನ್ನು ಅವರ ಮದುವೆಯ ಕಥೆಯನ್ನು ಅವ್ರ ಮಾತಲ್ಲೇ ಕೇಳೋದು ಒಂದು ರೀತಿಯ ಚಂದ ಆನಂದ. ನಮ್ಮ ಮದುವೆ ಕಾರ್ಯಕ್ರಮಕ್ಕೆ ಸುವರ್ಣ ಚಾನಲ್ನವರು ಬಂದು ನನ್ನನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಪರಿಚಯ ಅಂದರೆ ನಾನು ನಿಮಗೆ ಗೊತ್ತು. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ, ನನ್ನ ಸಿನಿಮಾಗೆ ಸೇರುವಾಗ ನಮ್ಮ ತಾಯಿ ಹೇಳಿದ್ರು, ನೀನು ಯಾರು ಲವ್ ಮಾಡಬಾರ್ದು, ನಿನಗೆ ಗೌಡ್ರ ಕಮ್ಯುನಿಟಿಲೇ ಮದುವೆ ಮಾಡೋದು, ಬೇರೆ ಜಾತಿಯಲ್ಲಿ ನಿನಗೆ ಮದುವೆ ನಾನು ಮಾಡಲ್ಲ. ಆ ಥರ ನೀನು ಬೇರೆ ಜಾತಿಯವ್ರನ್ನ ಏನಾದರೂ ಲವ್ ಮಾಡಿದ್ರೆ ನಿನ್ನೂ ಸಾಯಿಸ್ಬಿಟ್ಟು ನಾನು ಸತ್ತೋಗ್ತೀನಿ. ಕೋಟಿ ರೂಪಾಯಿ ಸಿಕ್ಕಿದ್ರೂ ಕುಲ ಸಿಗಲ್ಲ. ಅವರಿಗೆ ಜಾತಿ ಅಂದರೆ ಒಂಥರ ಹುಚ್ಚು. ನಮ್ಮ ತಾಯಿಗೆ ಖಂಡಿತವಾಗಿ ಹೇಳಿ ನನ್ನ ಸಿನಿಮಾಗೆ ಸೇರಿಸಿದ್ರು. ಆಗ ನಾನು ನಂಬರ್ ಒನ್ ಸ್ಟಾರ್ ಆಗಿದ್ದೆ. ಸೂಪರ್ ಸ್ಟಾರ್ ಅಂತ ನನ್ನಿಂದನೇ ಸ್ಟಾರ್ಟ್ ಆಗಿದ್ದು ತಮಿಳ್ನಾಡಲ್ಲಿ. ಆಮೇಲೆ ಹೈಯೆಸ್ಟ್ ಪೇ ಆರ್ಟಿಸ್ಟ್ ಆಗಿದ್ದೆ. ತುಂಬ ಪಿಕ್ಚರ್ಗಳು, ಎಲ್ಲ ಹಿಟ್ ಪಿಕ್ಚರು. ಆದರೆ ಒನ್ಸ್ ನಾನು ಹಿಂದಿಲೂ ಮಾಡಿದ್ದೀನಿ, ನಿಮ್ಗೆ ಗೊತ್ತಿದೆ ಅದು. ತಮಿಳು, ತೆಲುಗು, ಹಿಂದಿ, ಕನ್ನಡ ಎಲ್ಲ ಭಾಷೆಯಲ್ಲೂ ಮಾಡಿದ್ದೀನಿ. ನಾನು December 31st, 1966 ನಮ್ಮ ಚಿಕ್ಕಮ್ಮ ಒಂದು ಹಳ್ಳಿಲಿದ್ದರು. ನನಗೆ ಅವ್ರು ತುಂಬ ಬೇಸರ ಆಗ್ತಿ. ನಮ್ಮ ತಾಯಿ ಅಂದರು, ಬೇಕಾದ್ರೆ ಸುಮ್ಮನೆ ಕಾರಲ್ಲಿ ಹೋಗ್ಬಿಟ್ಟು ಬಾ ಹತ್ರ ಅಂದರು. ನಾನು ಅಲ್ಲಿ ಹೋಗ್ಬಿಟ್ಟು, ಅಲ್ಲಿ ಯಾರಿಗೂ ಗೊತ್ತಿಲ್ಲ ನಾನು ಸರೋಜದೇವಿ ಅಂತ. ಆವಾಗ ಅಲ್ಲಿಗೊಬ್ಬ ಬುಡುಬುಡಿಕೆಗಾರ ಬಂದ. ಆತ ನಾನು ನೋಡಿದ ತಕ್ಷಣ, ಈ ಮಗುಗೆ ಯುಗಾದಿಯೊಳಗೆ ಮದುವೆ ಆಗತ್ತೆ ಅಂದರು. ನಾನು ಯಾರು ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಆವಾಗ ನಮ್ಮ ಚಿಕ್ಕಮ್ಮ ಬಂದು, ಏನೋ ಈಗ ಯುಗಾದಿ ಇನ್ನು ಸ್ವಲ್ಪ ದಿವಸ ಇದೆ, ಅಷ್ಟೆಲ್ಲ ಆಗುತ್ತಾ? ಅವ್ರಿಗೆ ತಾಯಿ ಎಲ್ಲೆಲ್ಲೋ ಸಮುದ್ರ ದಾಟಿ ಎಲ್ಲ ಹುಡುಕ್ತಾ ಇದ್ದಾರೆ, ಎಲ್ಲೆಲ್ಲೋ ಹುಡುಕ್ತಾ ಇದ್ದಾರೆ, ಇಲ್ಲೇ ಹತ್ತಿರದಲ್ಲೇ ಇರೋ ಒಂದು ಗಂಡು ಈ ಮಗುಗೆ ಮದುವೆ ಆಗುತ್ತೆ ಅಂದರು. ಆಮೇಲೆ ಹೇಳಿದ ಬುಡುಬುಡಿಕೆಗಾರ, ಕಬ್ಬಣಕ್ಕೆ ಸಂಬಂಧಪಟ್ಟವ್ರು ಮದುವೆ ಆಗ್ತಾರೆ. ನನಗೆ ಭಯ ಆಗೋಯ್ತು, ಕಬ್ಬಣ ಮಾರೋರು ನನ್ನ ಜೊತೇಲಿ ಮದುವೆ ಆಗುತ್ತಾ? ದೇವರೇ, ಏನಪ್ಪ ಇಂಥ ಗತಿ ಬಂತಲ್ಲ ಅಂದ್ಕೊಂಡೆ. ಸಾರಿ ನಮ್ಮ ತಾಯಿ ನಾವಿಬ್ಬರು ಸಸುರಾಲ್ ಶೂಟಿಂಗ್ಗೆ ಬಾಂಬೆಗೆ ಹೋದ್ವಿ. ಅಲ್ಲಿ ನಮ್ಮ ತಾಯಿಗೆ ಅವಾಗ ಸ್ವಲ್ಪ ಪಾಪ ತುಂಬ ನನ್ನೇ ನೋಡ್ಕೊಳ್ಳೋದು, ನನ್ನ ವಿಷಯನೇ ಗಮನಿಸೋದಾಗ್ಬಿಟ್ಟು ಅವ್ರ ಸ್ವಲ್ಪ ಆರೋಗ್ಯ ಒಂದು ಸ್ವಲ್ಪ ಸರಿ ಇರಲಿಲ್ಲ. ಒಂಥರ ಅವ್ರಿಗೆ ಒಂದು ಮನಸ್ಸಿನಲ್ಲಿ, ನಾನು ಅಕಸ್ಮಾತ್ ಸತ್ತೋಗ್ಬಿಟ್ರೆ ನನ್ನ ಮಗಳನ್ನ ಯಾರು ನೋಡ್ಕೊಳ್ತಾರೆ, ಅವಳಿಗೆ ಹೆಸರಿದೆ, ಹಣ ಇದೆ, ಚಿಕ್ಕ ವಯಸ್ಸು, ಯಾರು ನೋಡ್ಕೊಳ್ತಾರೆ ಅಂದ್ಬಿಟ್ಟು ಆವಾಗ ಮನಸ್ಸು ಮಾಡಿದ್ರು. ಇಲ್ಲ, ನನ್ನ ಮಗಳಿಗೆ ಪಿಕ್ಚರ್ಗಳು ಎಷ್ಟೇ ಇರಲಿ ಅವಳು ಮದುವೆ ಮಾಡಲೇಬೇಕು,
ಮಾಡಿಬಿಟ್ರೆ ನನಗೆ ಅವಳಿಗೆ ಸಮಾಧಾನ ಆಗ್ತದೆ ಅಂತ ಹೇಳಿಬಿಟ್ಟು ಗಂಡನ್ನ ಹುಡುಕಕ್ಕೆ ಶುರು ಮಾಡಿದ್ರು. ಒಂದು ಮೋಟ್ರ್ ಬೈಕಲ್ನಲ್ಲಿ ಒಬ್ಬರು ಬಂದ್ರಂತೆ. ಏನು ಅವ್ರ ಕೈ ಇಷ್ಟಿದಪ್ಪ, ಹಾಫ್ ಶರ್ಟು ಹಾಕ್ಕೊಂಡು ಬಂದ ತಕ್ಷಣ ನಮ್ಮ ತಾಯಿಗೆ ಅವ್ರು ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು. ಅಂಥ ಪರ್ಸ್ನಾಲ್ಟಿ, ಅಂಥ ಒಂದು ಗಂಭೀರ ಅವ್ರದ್ದು ಇದು ನೋಡಿದ್ರೆ, ಯೋಗ ಎಕ್ಸರ್ಸೈಸ್ ಮಾಡಿ ಒಳ್ಳೆ ಹೇಗಿರೋರು ಅಂದರೆ ಯಾವ ಹೀರೋನ ಅವ್ರ ಮುಂದೆ ನಿಲ್ಲೋ ಹಾಗಿಲ್ಲ ಅಂತ ಇರು. ಇವರು ಕಿಟಕಿಲಿ ನೋಡಿದ್ರು, ನೋಡಿದ ತಕ್ಷಣ ಇವ್ರಿಗೆ ಇಷ್ಟ ಆಗಿದೆ. January 7th ನಂದು ಬರ್ತ್ಡೇ ಬಂತು ಮೆಡ್ರಾಸಲ್ಲಿ. ಆವಾಗ January 7th ನನ್ನ ಬರ್ತ್ಡೇಗೆ ಗಂಡನ್ನ ಮೆಡ್ರಾಸಿಗೆ ಬರಹಳಿದ್ರು. ಅಲ್ಲಿ ನಾನು ಸ್ವಲ್ಪ ಇದರಲ್ಲಿ ನೋಡಿಕೊಂಡೆ ಅಷ್ಟೇ, ಚೆನ್ನಾಗಿ ಕಾಣಿಸಿದಾರಲ್ಲ ಅಂದ್ಕೊಂಡು ಅಷ್ಟೇ. ಅವ್ರ ಜೊತೇಲಿ ನಾನು ಮಾತಾಡಿಲ್ಲ, ಏನೂ ಇಲ್ಲ. ನೋಡಿದ್ರು, ಬಂದರು, ಬರ್ತ್ಡೇ ಆಯಿತು, ನಮ್ಮ ಮನೆಯೆಲ್ಲ ನೋಡಿಕೊಂಡ್ರು. ಅವ್ರ ಪಾಟಿಗೆ ಅವ್ರು ಬೆಂಗಳೂರಿಗೆ ಹೊರಟರು, ನಾನು ಪಾಟಿಗೆ ನಾನು ಶೂಟಿಂಗ್ ಹೋದೆ. ಅಷ್ಟು ಇದರಲ್ಲೆಲ್ಲ ಶೃಂಗೇರಿಗೆ ತಾಲಿ ಹಾಕ್ಬಿಟ್ಟು ಬಂದ ತಕ್ಷಣ ಶ್ರೀಹರ್ಷ ಅವರು ಈ ಥರ ಜರ್ಮನಿಲಿ ಅವರು ಸೀಮನ್ಸಲ್ಲಿ ಕೆಲಸ ಮಾಡ್ತಿದ್ರು. ಅವ್ರನ್ನ ಎಲ್ಲರೂ ನೋಡಿದ್ರಲ್ಲ ಹೇಳೋರು ಎಷ್ಟು ಒಳ್ಳೆ ಪರ್ಸ್ನಾಲಿಟಿ, ಏನು ಗಂಭೀರ ಅವರು. ಅವರೇ ಶ್ರೀಹರ್ಷ. ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವೋ ಪುಣ್ಯದ ಫಲವೋ ಕಾಣೆನು, ನಿನ್ನನ ಪಡೆದೆನು. ನಿಮ್ಮ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು. ಡಿ ಸರೋಜಾದೇವಿಯವರ ಮಾತುಗಳೇ ಹಾಗೆ, ಮಲೆನಾಡಿನಲ್ಲಿ ತಿಳಿಗಾಳಿ ತೀಡಿದ ಹಾಗೆ. ಆ ಮಧುರ ಮಾತುಗಳ ಜೊತೆ ಮದುವೆಯ ರೋಚಕ ನೆನಪುಗಳನ್ನ ಮೆಲುಕು ಹಾಕೋಣ ಒಂದು ಪುಟ್ಟ ವಿರಾಮದ ನಂತರ. ನೀವು ನೋಡ್ತಾ ಇದ್ದೀರಾ ಸುವರ್ಣ. ಈ ಅಭಿನಯ ಸರಸ್ವತಿ ಕ್ಯಾಮ್ರಾ ಮುಂದೆ ನಿಂತರೆ ಕೋರೈಸುವ ಮಿಂಚು ಅರಳಿದ ತಾವರೆ. ಆದರೆ ಮದುಮಗ ಮನೆಗೆ ಬಂದಾಗ ನಾಚಿಕೆಯಿಂದ ಮುದುಡಿ ಹೋಗಿದ್ರಂತೆ ಬಿ ಸರೋಜಾದೇವಿಯವರು. ಅಮ್ಮನ ಆಣತಿಯಂತೆ ಹರ್ಷದ ಬಾಳ ಪ್ರಣತಿಯಾಗೋಕೆ ರೆಡಿಯಾಗಿ ನಿಂತಿದ್ದ ಬಿ ಸರೋಜಾದೇವಿಯವರಿಗೆ ತಮ್ಮ ಮದುವೆಯ ಅನುಭವಗಳು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ಈ ಗಂಡನ ವಿಷಯವಾಗಿ ನಾನು ನನ್ನ ಏನು ನಮ್ಮ ತಾಯಿ ಕೇಳಲೇ ಇಲ್ಲ. ನಿನಗೆ ಇಷ್ಟ ಆಯ್ತಾ, ನೀನು ಅವ್ನು ಮಾಡ್ಕೊಳ್ತೀಯ, ಹ್ಞೂ ಹ್ಞೂ. ನನಗೇನು ಯಾವ ವಿಷಯನೂ ನಾನು ಕೇಳ್ತಿರಲ್ಲ. ಈ ಸೀರೆ ಉಟ್ಕೊಂಡ್ರೆ ಉಟ್ಕೋಬೇಕು, ಈ ಒಡವೆ ಹಾಕು ಅಂದರೆ ಹಾಕ್ಕೋಬೇಕು ಅಷ್ಟೇ ನನಗೆ. ಪಿಕ್ಚರ್ನಲ್ಲಿ ಒಡವೆ ಅದು ಇದು ಎಲ್ಲ ಹಾಕ್ಕೊಂಡು ಮೇಕಪ್ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ನನಗೆ ಸದ್ಯ ನಾನು ಬಿಟ್ಟರೆ ಸಾಕು, ಏನೂ ಇಲ್ಲದೆ ನನ್ನ ಕೂದಲಿವರೆಗೂ ಇರೋದು. ಕೂದಲು ಬಿಟ್ಕೊಂಡು ಕಿವಿಗೂ ಇಲ್ಲ, ಮೂಗ್ಗೂ ಇಲ್ಲ, ಕೈಗೂ ಇಲ್ಲ, ಏನೂ ಇಲ್ಲ. ಇಲ್ಲಿ ಯಾರೋ ಡೋರ್ ನಾಕ್ ಮಾಡಿದ್ರು, ಬೆಲ್ಲುಡಿತಾ ಇದ್ದಾರೆ. ಇವರೆಲ್ಲ ಏನೂ ಮಾಡ್ತೀರಿ, ಸರಿ ನಾನೇ ತೆಗಿಯೋಣ ಅಂದ್ಬಿಟ್ಟು ಹೋಗಿ ಕದ ತೆಗೆದ್ರೆ ಇಬ್ಬರು ಗಂಡ ಹೆಂಡತಿ ನಿಂತಿದ್ದಾರೆ. ಅವ್ರು ನನ್ನ ನೋಡೋರು, ನಾನು ಅವ್ರು ನೋಡಿದೆ. ಕರ್ಕೊಂಬಂದು ಕೂತ್ಕೊಳ್ಳಿ ಅಂದೆ. ಕೂತ್ಕೊಂಡ ಮೇಲೆ ನೋಡಿಬಿಟ್ಟು, ನಾವು ಶ್ರೀಹರ್ಷನ ತಾಯಿ ತಂದೆ, ನೀನು ಎಷ್ಟು ಮೇಕಪ್ ಇಲ್ಲದೇ ಇದ್ರು ಏನು ಇಲ್ಲದೆ ಇದ್ರು ಮಹಾಲಕ್ಷ್ಮಿ ಇದ್ದಂಗೆ ಇದೆಯಮ್ಮ, ನಮ್ಗೆ ತುಂಬ ಇಷ್ಟ ಆಯಿತು ನಿನ್ನ ಅಂದರು. ನನಗೆ ಭಯ ಬಿಡ್ತು, ಓ ಇವರೇನೋ ನನಗೆ ಅತ್ತೆ ಮಾವ ಆಗೋರು ಅಂದ್ಬಿಟ್ಟು. ಆಮೇಲೆ ಹೇಳಿದ್ರು ಅವರು, ನೀನು ದೊಡ್ಡ ಕಲಾವಿದೆ ಹಣವಂತೆ ಅಂತ ನಾವು ನಿನ್ನ ಮದುವೆ ಮಾಡ್ಕೊಳ್ತಾ ಇಲ್ಲ, ನೀನು ನಿಮ್ಮ ತಾಯಿ ಮಾತನ್ನ ಮೀರೋದೇ ಇಲ್ವಂತೆ, ಅವ್ರು ಹಾಕಿದ ಗೆರೆನ ನೀನು ದಾಟಲ್ವಂತೆ, ಅದಕ್ಕೋಸ್ಕರ ನಾವು ನಿನ್ನ ಮೆಚ್ಕೊಂಡಿದ್ದೀವಿ ಅಂತ.
ಆಶ್ರಮ್ನವರು ನಮ್ಮಮ್ಮ ಹತ್ರ ರುದ್ರಮ್ಮನವ್ರೆ, ಅವನು ಫಾರಿನ್ಗೆಲ್ಲ ಹೊರಟು ಬಂದ, ನಿಮ್ಮ ಮಗಳು ದೊಡ್ಡ ಕಲಾವಿದೆ, ಒಂದು ಸಾರಿ ಆದರೂ ಗಂಡು ಹೆಣ್ಣು ನೋಡ್ಬಿಡ್ದು, ಯಾಕೆ ಸಿನಿಮಾದಲ್ಲಿ ನೋಡಿಲ್ವ ನನ್ನ ಮಗಳನ್ನ? ಅದೆಲ್ಲ ನೋಡೋದು ಗಿಡೋದು ಮದುವೆಗೆ ಮೊದಲು ಅದೆಲ್ಲ ನಾನು ಇಷ್ಟಪಡಲ್ಲ, ಅದೆಲ್ಲ ಮಾತಾಡೋದು ಅದೆಲ್ಲ ನಾನೇನು ಇಷ್ಟಪಡಲ್ಲ ಅಂತ ಅಂದರು. ಕೊನೆಗೆ ದೊಡ್ಡವರೆಲ್ಲ ಸೇರ್ಕೊಂಡು ಸ್ವಲ್ಪ ಇದು ಮಾಡಿ, ಇಲ್ಲ ಸುಮ್ಮನೆ ಒಂದು ಸಾರಿ ಕುಡಿಸ್ಬಿಟ್ಟು ಮಾಡಿ ಅಂತ. ಆವಾಗ ನಾನು ಅವರು ಹರ್ಷ ಅವ್ರು ಬರ್ತಾರೆ ಮಟ್ಟ, ನಮ್ಮ ಮಕ್ಕಳೆಲ್ಲ ಏನು ಮಾಡಿದ್ದಾರೆ ಸಿನಿಮಾಗೆ ಹೋಗ್ರಿ ಅಂದರೆ, ಬೇಡ ಬೇಡ ನಾವು ಸಿನಿಮಾಗೆ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ, ಮಾತಾಡ್ಕೊಳ್ತಾರೆ ಅವರೇ, ನಾವು ಗಂಡು ಬರ್ತಾ ಇದ್ದೆ ನಾವು ಗಂಡು ನೋಡಬೇಕು ಅಂತ. ಹುಡುಗರು ಒಬ್ಬರು ಹೋಗಲಿ, ಎಲ್ಲ ಈ ಗಿಡಗಳ ಹತ್ರ ಎಲ್ಲ ಬಚ್ಚಿಟ್ಕೊಂಡು ಅವ್ರನ್ನ ನೋಡೋಕ್ಕೆ ಕಾಯ್ಕೊಂಡಿದ್ದಾರೆ. ಆಮೇಲೆ ಅವರು ಬಂದ ತಕ್ಷಣ ನಮ್ಮ ತಾಯಿ ನನ್ನ ಬರಳರು, ನಮ್ಮ ಮೇಲಿಂದ ಬಂದೆ, ಅವ್ರು ಇಲ್ಲೇ ಕೂತಿದ್ರು, ನಾನು ಇಲ್ಲಿ ಕೂತಿದ್ದೆ. ಅವ್ರನ್ನ ನಾನು ನೋಡೋಕ್ಕೆ ಎಲ್ಲಿ ತಲೆನೇ ಎತ್ತಲಿಲ್ಲ, ಸುಮ್ಮನೆ ಕೂತಿದ್ದೆ. ನಮ್ಮ ಮನೇಲಿ ಒಂದು 50-100 ಜನ ಇಲ್ಲಿ ಗ್ಲಾಸ್ ಒಳಗಡೆ ಎಲ್ಲ ತುಂಬಿಟ್ಟಿದ್ರು, ಅಲ್ಲಿಂದ ನೋಡ್ತಾಯಿದ್ರು ಎಲ್ಲ ಈ ಗಂಡು ಹೆಣ್ಣು ಏನು ಮಾತಾಡ್ತಾರೋ ಏನು ಮಾಡ್ತಾರೆ. ನಮ್ಮ ತಾಯಿ ಇಲ್ಲಿ ನಿಂತ್ಬಿಟ್ಟಿದ್ರು ಅವ್ರ ಬೆಡ್ರೂಮ್ ಇದು, ನಿಂತ್ಬಿಟ್ಟು ಹೀಗೇ ನಿಂತಿರು, ನನಗೆ ಭಯ ಆಗ್ತಿರೋದು, ಎಲ್ಲಿ ಮಾತು ಗೀತಾಡೋ ಹಾಗೆಲ್ವಲ್ಲ. ಬಟ್ ಅವರು ಮಾತ್ರ ಹೇಳಿದರು, ನೀವು ದೊಡ್ಡ ಕಲಾವಿದೆ, ನಾನು ಇಂಜಿನಿಯರು, ನನ್ನ ಜೊತೇಲಿ ಅಡ್ಜಸ್ಟ್ ಮಾಡಿಕೊಂಡು ಇರೋಕ್ಕಾಗತ್ತಾ? ನಾನು ನಿಮಗೇನು ನಾನು ಯಾವ ವಿಧವಾದ ಕಟ್ಟು ಒಂದು ಅದು ಮಾಡಬೇಡ ಇದು ಮಾಡಬೇಡ ಅಂತ ಏನೂ ಹೇಳಲ್ಲ. ನೀವು ನಿಮ್ಮ ಮನಸ್ಸಾಕ್ಷಿಗೆ ವಿರೋಧವಿಲ್ಲದೆ ನೀವು ನಡ್ಕೊಂಡ್ರೆ ನನಗಷ್ಟೇ ಸಾಕು ಅಂದರು. ಅದೇನು ಮನಸ್ಸಾಕ್ಷಿನೋ ಏನೋ ಒಂದು ಅರ್ಥ ಆಗಲಿಲ್ಲ, ಸುಮ್ಮನೆ ತಲೆ ಆಡಿಸ್ದೆ. ಅಷ್ಟರಲ್ಲಿ ನಮ್ಮ ತಾಯಿ ಕಡೆ ತಿರುಗಿ ನೋಡಿ, ನಮ್ಮ ತಾಯಿ ಹಿಂಗೆ ಅಂದರು, ಹೊಡು ಅಂದರು. ಆಮೇಲೆ ಹೊರಟು ನನ್ನ ಮೇಲೆ ಕೊಟ್ಟೋದೆ. ಆಮೇಲೆ ಎಲ್ಲ ಆಯಿತು. ಆಲ್ಮೋಸ್ಟು ನಮ್ಮಮ್ಮ ನನಗೆ ಆ ಗಂಡು ತೋರಿಸ್ಲೂ ಇಲ್ಲ, ಈ ಸ್ವಲ್ಪ ಅಲ್ಲಿ ಸುಮ್ಮನೆ ನೋಡಿದೆ ಎಷ್ಟು ಅಷ್ಟು ಅಷ್ಟೇ. ಕೊನೆಗೆ ಮದುವೆ ಫಿಕ್ಸ್ ಮಾಡೇ ಬಿಟ್ಟರು 1st March. ನನಗೆ ಏನು ಹೇಳಬೇಕು ಏನು, ಪಿಕ್ಚರ್ಗಳು ನನ್ನ ಕೈಯಲ್ಲಿ ತುಂಬ ಪಿಕ್ಚರ್ಗಳು. ಮದುವೆ ಆದಮೇಲೆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿಕೊಡ್ತು, ನೀನು ಹೇಗೆ ಸಿನಿಮಾದಲ್ಲಿ ಒಳ್ಳೆಯ ಹೆಸರು ತೊಗೊಂಡು ಅದೇ ರೀತಿ ಒಳ್ಳೆಯ ಸೊಸೆ ಅಂತ ನೀನು ಹೆಸರು ತೊಗೋಬೇಕು ಅಂತ ಹೇಳಿಬಿಟ್ರು. ಸರಿ ಅಷ್ಟೇ, ನಾನೇನು ಮಾತಾಡೋ ಹಾಗೆ ಇಲ್ಲ ನಮ್ಮ ತಾಯಿ ಹತ್ರ. ನಾನು ಕೊನೆಗೆ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ಮದುವೆ ರಿಸೆಪ್ಷನ್ನು, ಮತ್ತು ಮೆಡ್ರಾಸ್ನಲ್ಲೂ ರಿಸೆಪ್ಷನ್ನು. ಆವಾಗ ನನಗೆ ಇಲ್ಲಿ ಇದೆಲ್ಲ ಮಾಡಿದ್ರು, ಅದೆಲ್ಲ ನೀವು ನೋಡಬಹುದು ಅದೆಷ್ಟು ಚೆನ್ನಾಗಿ ಅದೆಲ್ಲ ಮಾಡಿದ್ದಾರೆ. ಆಮೇಲೆ ನಮ್ಮ ಗೌಡ ಜಾತಿಲಿ ಆ ಭತ್ತ ಕುಟ್ಟೋದು, ಆಮೇಲೆ ಇದು ಹಾಕೋದು, ಎಲ್ಲ ಪ್ರತಿಯೊಂದು ಶಾಸ್ತ್ರ ನಮ್ಮ ತಾಯಿ ಹೇಳಿದ್ರು, ಎಲ್ಲ ಶಾಸ್ತ್ರನೂ ಮಾಡಬೇಕು ನೀವು, ಒಂದು ಶಾಸ್ತ್ರ ಪಡ್ಕೊಡು ಅಂತ ಎಲ್ಲ ಮಾಡಿ, ಎಲ್ಲ ನನಗೆ ಅರಶಿನ ಎಲ್ಲ ಬಳಿದು ಎಲ್ಲ ಮಾಡಿ ಇದು ಮಾಡಿಬಿಟ್ಟು ಅವ್ರ ಹತ್ರ ಮಾತಾಡೋಕ್ಕೆ ನಾನು ಬಿಡಲಿಲ್ಲ, ಒಬ್ಬರು ಕಾವಲೆ ಹಾಕ್ಬಿಟ್ಟಿದ್ರು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು.
ಹೊಸಬಾಳ ಹೊಸಿಲಲ್ಲಿ ನಸು ನಾಚಿ ನಿಂತಾಗ ನಿನ್ನಂದ ನೋಡಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲ ಹಾಡಲೇಬೇಕು. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು. ಸೀರೆಯುಟ್ಟು ಹೊಸ ಹೂವ ಮುಡಿಯೊಳಿಟ್ಟು ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ ನಲ್ಲನ ನೀ ನೋಡು ನೋಟವ ಕಾಣುವಾಸ ತಾಳಲಾರೆ ನನ್ನ ಮುದ್ದು ಸೋದರಿ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕುಮ ಕುಮ ಆಗಲೇಬೇಕು. ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು. ಬಂದ ಮೇಲೆ ನಿನ್ನ ಬಾಳ ರೀತಿ ಬೇರೆ, ಬದುಕಲಿ ಜಾಲೆ ವರುಷದಿಲಾಲೆ, ಬದುಕಲಿ ಜಾಲೆ ವರುಷದಿಲಾಲಿ. ಬೊಂಬೆಯ ಹಾಗೊಂದು ಕೈಯಲ್ಲಿ ನಾಳೆ ನಿನ್ನ ಮಗನು ನನ್ನ ಮಾವ ಎನ್ನುವಾಗ, ತಂಗಿಯ ನಿನಗೆ ಅಂದದ ಸೊಸೆಯ, ತಂಗಿಯ ನಿನಗೆ ಅಂದದ ಸೊಸೆಯ, ಎಲ್ಲಿಂದ ನಾ ತಂದು ಕೊಡಲಿ. ಓ ಲಕ್ಷ ಲಕ್ಷ ಕೇಳಿದಾಗ ಎಲ್ಲಿ ಓಡಿ ಹೋಗಲಿ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು. ಈ ಕನ್ನಡದ ಚಂದದ ಗಿಳಿಯ ಮದುವೆಗೆ ಸಾಕ್ಷಿಯಾದವರು ಅಂತಿಂತವರಲ್ಲ, ನಾವು ನೀವು ನೋಡಿರದ, ಆದರೆ ದೇವರಂತೆ ಆರಾಧಿಸುವ ಕಲಾ ತಪಸ್ವಿಗಳು, ಕನ್ನಡ ತೆಲುಗು ತಮಿಳು ಚಿತ್ರರಂಗದ ದಿಗ್ಗಜರು. ಅವರ ಆಗಮನ ಹೇಗಿತ್ತು, ಆ ಮಧುರ ಕ್ಷಣಗಳು ಹೇಗಿತ್ತು ಅನ್ನೋದನ್ನು ನೋಡೋಣ ಒಂದು ಪುಟ್ಟ ವಿರಾಮದ ನಂತರ. ನೀವು ನೋಡ್ತಾ ಇದ್ದೀರಾ ಸುವರ್ಣ. ಮದುವೆಯ ದಿನದವರೆಗೂ ಗಂಡನ ಮುಖ ನೋಡದ ನವವಧು ದಿ ಸರೋಜಾದೇವಿಯವರ ಮದುವೆ ಅವರ ಅಮ್ಮ ಅಂದುಕೊಂಡಂತೆ ನಡೆದು ಹೋಗಿತ್ತು. ಅಭಿನಯ ಸರಸ್ವತಿಯ ಹರ್ಷದ ಹೊಸ ಜೀವನಕ್ಕೆ ಶುಭ ಹಾರೈಸೋಕೆ ಅಂತಲೇ ಕನ್ನಡ ತೆಲುಗು ತಮಿಳು ಚಿತ್ರರಂಗದ ಮಹಾನ್ ತಾರೆಯರ ಸಂಗಮವಾಗಿತ್ತು. ನನ್ನ ಫ್ರೆಂಡ್ ಒಂದನೇ ಕ್ಲಾಸಿಂದ ಓದ್ದಳು ವಿಮಲಾ ಅಂತ, ಅಂದರೆ ಒಬ್ಬ ಹೆಣ್ಣಿಗೊಬ್ಬಳು ಸ್ನೇಹಿತಿ ಇರ್ತಾಳೆ ಪಕ್ಕದಲ್ಲಿ, ಅವಳನ್ನ ಹಾಕಿದ್ರು ಪಕ್ಕದಲ್ಲಿ ನೋಡ್ಕೊಳ್ಳು ಎಲ್ಲೂ ಮಾತಾಡಬಾರ್ದು ಏನು ಮಾಡಬಾರ್ದು ಅಂತ. ಆಮೇಲೆ ಶಾಸ್ತ್ರಗಳೆಲ್ಲ ಮಾಡೋದು ಎಲ್ಲ ಮಾಡಿದ್ರು,
ಹೆಣ್ಣು ಡ್ರೆಸ್ ಎಲ್ಲ ಮಾಡಿದ್ರು. ಅವ್ರ ಗಂಡು ಬೇರೆ ಕಡೆ, ನಾನು ಬೇರೆ ಕಡೆ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ನಾನಿನ್ನ ಕಣ್ಣಾಗಿ, ನೀನಾಡೋ ನುಡಿಯಾಗಿ, ಗಿಡವಾಗಿ ಮರವಾಗಿ ನೆರಳಾಗಿ ಜೊತೆಯಾಗಿ ನಾನಿರುವೆ. ಆಮೇಲೆ ನನ್ನ ಕರ್ಕೊಂಡು ಹೋದರು, ಅವ್ರನ್ನ ಕರ್ಕೊಂಬಂದರು, ಮಧ್ಯದಲ್ಲಿ ಬಟ್ಟೆ ಕಟ್ಟಿದರು. ಕಟ್ಟಿರ್ಬೇಕಾದ್ರೆ ನಾನು ನಿಂತಿದ್ದೆ, ನನ್ನ ಹಿಂದೆ ನನ್ನ ಫ್ರೆಂಡ್ಸ್ ಎಲ್ಲ ನಿಂತಿದ್ರು, ಅವರಿಂದೆ ಅವ್ರ ಫ್ರೆಂಡ್ಸ್ ಎಲ್ಲ ನಿಂತಿದ್ರು. ಬಿ ಎಲ್ನಲ್ಲಿ ಅವರು ಸಿಮೆನ್ಸ್ ಆದಮೇಲೆ ಬಿ ಎಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಅವ್ರ ಫ್ರೆಂಡ್ಸ್ ಎಲ್ಲ ನಿಂತಿದ್ರು. ಇವ್ರು ನನ್ನ ಫ್ರೆಂಡ್ಸ್ ಹೇಳ್ಕೊಡ್ತಾಯಿದ್ರು, ನೀನೇ ಮೊದಲು ಅಕ್ಕಿನೋ ಅದೇನೋ ಜೀರಿಗೆನೋ ಮೊದಲು ನೀನು ಅವ್ರ ತಲೆ ಮೇಲೆ ಹಾಕ್ಬಿಡೋ, ಅವ್ರು ನೀನು ಹೇಳ್ದಂಗೆ ಕೇಳ್ತಾರೆ ಅಂದರು. ಆ ಕಡೆಯಿಂದ ಅವ್ರಿಗೆ ಹೇಳ್ಕೊಟ್ರು, ಅಕ್ಕಿ ಜೀರಿಗೆ ಅದನ್ನೆಲ್ಲ ನೀನು ಮೊದಲು ಹೆಣ್ಣಿನ ತಲೆ ಮೇಲೆ ಹಾಕೋ, ನೀನು ಹೇಳ್ದಂಗೆ ಅವ್ರು ಕೇಳ್ತಾರೆ, ಯಾಕೆಂದರೆ ಅವರು ದೊಡ್ಡ ಕಲಾವಿದೆ ಅಂತ ಅವರು ಹೇಳ್ಕೊಟ್ರು. ಸರಿ ಅಂತ ನಾನು ಸುಮ್ಮನೆ ಕಾಯ್ಕೊಂಡು ಹಿಂಗಿಡ್ಕೊಂಡು ನಿಂತಿದ್ದೆ. ಅವರು ಹಾಕಲೇ ಇಲ್ಲ, ಸುಮ್ಮನೆ ನಿಂತಿದ್ದಾರೆ. ಈ ಹುಡುಗಿರೆಲ್ಲ ನನ್ನ ಹಾಕಿ ಇದು ಮಾಡ್ತಿದ್ದಾರೆ, ಹಾಕ್ಬಿಡು ಹಾಕ್ಬಿಡು ಬೇಗ ಹಾಕು. ನಾನೇನು ಮಾಡಿದೆ, ಎತ್ತಿ ಅವ್ರ ತಲೆ ಮೇಲೆ ಸುರಿದೆ. ಸುರಿದ ತಕ್ಷಣ ಅವರು ನಿಧಾನವಾಗಿ ಹಾಕಿದ್ರು. ಆ ಫ್ರೆಂಡ್ಸ್ ಎಲ್ಲ ಹಿಡ್ಕೊಂಡು, ಏನ್ರಿ ಆಯಿತು, ನೀನು ಹಿಂಗೆ ಮಾಡಿಬಿಟ್ಟೆ ನೀನು ಹರ್ಷ, ನೀನು ಮೊದಲು ಹಾಕ್ಬಾರ್ದು, ಪರವಾಗಿಲ್ಲ ಪರವಾಗಿಲ್ಲ, ಅವ್ರ ಮಾತೇ ನಾನು ಕೇಳ್ತೀನಿ ಅಂದರು. ನನಗೆ ಶಾಕು, ನಮ್ಮಮ್ಮ ಎಷ್ಟು ಸ್ಟ್ರಿಕ್ಟು, ಈ ಪುಣ್ಯಾತ್ಮ ಪರವಾಗಿಲ್ಲ ಪರವಾಗಿಲ್ಲ ಅವ್ರ ಮಾತೇ ಕೇಳ್ತೀನಿ ಅಂತಿದ್ದಾರಲ್ಲ, ಏನಿದು ಆಶ್ಚರ್ಯ ಅಂತ ನನಗೆ ತುಂಬ ಆಶ್ಚರ್ಯ ಆಯಿತು. ಅಲ್ಲಿ ಅವರು ನನ್ನ ಮನಸ್ಸನ್ನ ಅಷ್ಟು, ನನಗೆ ಒಂದು ಮನಸ್ಸಿನಲ್ಲಿ ನಮ್ಮ ತಾಯಿ ಅಪ್ಪ ಯಾವಾಗ ನೋಡಿದ್ರು ಕಿರಿಕಿರಿ ಮಾಡ್ತಾವ್ರೆ, ಇವರು ಇವರೇ ಪರವಾಗಿಲ್ಲ ನಮ್ಮ ತಾಯಿಗಿಂತಲೂ, ನನ್ನ ಮಾತು ಇವ್ರು ಕೇಳ್ತಾರೆ ಅಂತ ಹೇಳ್ತಾವ್ರಲ್ಲ, ಸದ್ಯ ಗೆದ್ದೆ ನಾನು ಒಂದು ವಿಷಯದಲ್ಲಿ ಅಂದ್ಕೊಂಡು. ಆಮೇಲೆ ಮತ್ತೆ ಇಲ್ಲೆಲ್ಲ ಮದುವೆದಾಯಿತು. ತುಂಬ ಜನ, ಅಯ್ಯೋ ಎಷ್ಟು ಜನ ಬಂದಿದ್ರು ಅಂದರೆ ನೀವು ಮದುವೆಯಲ್ಲಿ ನೋಡಿ, ಎಲ್ಲ ನಮ್ಮವರೆಲ್ಲ. ರೇಷ್ಮೆ ಸೀರೆಯುಟ್ಟು ಹೊಸ ಹೂವ ಮುಡಿಯೊಳಿಟ್ಟು ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ, ಕಳ್ಳಿಯ ಹಾಗೆ ಮಲ್ಲಿಯ ಹಾಗೆ, ಕಳ್ಳಿಯ ಹಾಗೆ ಮಲ್ಲಿಯ ಹಾಗೆ ನಲ್ಲನ ನೀ ನೋಡು ನೋಟವ. ಕಾಣುವ ಸತಾಳಲಾರೆ ನನ್ನ ಮುದ್ದು ಸೋದರಿ, ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕುಮ ಕುಮ ಆಗಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು. ಬಂದ ಮೇಲೆ ನಿನ್ನ ಬಾಳ ರೀತಿ ಬೇರೆ, ಬದುಕಲಿ ಜಾಲೆ ವರುಷದಿಲಾಲೆ, ಬದುಕಲಿ ಜಾಲೆ ವರುಷದಿಲಾಲೆ, ಬೊಂಬೆಯ ಹಾಗೊಂದು ಕೈಯಲ್ಲಿ
ನಾಳೆ ನಿನ್ನ ಮಗನು ನನ್ನ ಮಾವ ಎನ್ನುವಾಗ ತಂಗಿಯ ನಿನಗೆ ಅಂದದ ಸೊಸೆಯ ತಂಗಿಯ ನಿನಗೆ ಅಂದದ ಸೊಸೆಯ ಎಲ್ಲಿಂದ ನಾ ತಂದು ಕೊಡಲಿ ಓ ಲಕ್ಷ ಲಕ್ಷ ಕೇಳಿದಾಗ ಎಲ್ಲಿ ಓಡಿ ಹೋಗಲಿ ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು ಕೋಗಿಲ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳ ವಾದ್ಯ ಮೊಳಗಲೇಬೇಕು ಹೊಸ ಬಾಳ ಹೊಸಿಲಲ್ಲಿ ನಸು ನಾಚಿ ನಿಂತಾಗ ನಿನ್ನಂದ ನೋಡಬೇಕು ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು ಕೋಗಿಲ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳ ವಾದ್ಯ ಮೊಳಗಲೇಬೇಕು. ಆಮೇಲೆ ನನಗೆ ಯಾರು ಮ್ಯೂಸಿಕ್ ಅಂತ ಎಲ್ಲ ನಮ್ಮ ತಾಯಿ ಹುಡುಕ್ತಿರ್ಬೇಕಾದ್ರೆ ನನಗೆ ಸುಬ್ಬಲಕ್ಷ್ಮಿಯವರು ತುಂಬ ಚೆನ್ನಾಗುತ್ತೆ. ಎಮ್ ಎಸ್ ಸುಬ್ಬಲಕ್ಷ್ಮಿಯವರು ಅವ್ರ ಮನೆಗೆ ಹೋಗಿ ನಾನು ಕೇಳಿದೆ, ಅಮ್ಮ ನನ್ನ ಮದುವೆಗೆ ನೀವು ಹಾಡಬೇಕಮ್ಮ, ನನಗೆ ಅದೊಂದೇ ನನ್ನ ಜೀವನದಲ್ಲಿ ತುಂಬ ಆಸೆ, ಅದೊಂದು ನನಗೆ ಅದಕ್ಕೆ ನಾನು ಹಾಡ್ತೀನಮ್ಮ, ನಿನಗೆ ಹಾಡಿದೆ ಇನ್ಯಾರಿಗೆ ಹಾಡಲಿ, ಎಂತೆಂಥ ಪಿಕ್ಚರ್ ಮಾಡಿದ್ದಿ, ಎಂಥ ಕಲಾವಿದೆ ನೀನು, ನಿನಗೆ ನಾನು ಹಾಡಲ್ಲ ಅಂತೀನ, ಬರ್ತೀನಿ ಬೆಂಗಳೂರಿಗೆ ಹಾಡ್ತೀನಿ ಅಂದರು. ನಂಗೆ ತುಂಬ ಸಂತೋಷ ಆಯಿತು ಅವರು ಬರ್ತೀನಿ ಅಂತ. ಇಷ್ಟ ಬಂದರು ಪಪ್ಪ ಟ್ರೈನಲ್ಲಿ ಬಂದು ಸಾಯಂಕಾಲ ರಿಸೆಪ್ಷನಲ್ಲಿ ಅವರು ಅವ್ರ ಮಗಳು ರಾಧಾ ಎಲ್ಲ ಹಾಡುಗಳೆಲ್ಲ ಹಾಡಿ ನನಗೆ ಪುರಂದರ ದಾಸರಲ್ಲಿ ದಾಸನ ಮಾಡಿಕ್ಕು ತುಂಬ ಇಷ್ಟ ನನಗೆ. ನನ್ನ ನೋಡಿಬಿಟ್ಟು ಆ ಹಾಡನ್ನ ಹಾಡಿದ್ರು. ಅವರ ಯಜಮಾನರು ಸದಾಶಿವಮ್ ಅವರು ಮುಂದೆನೇ ಕೂತಿದ್ರು, ಒಂಬೇಗೌಡರು, ಆಮೇಲೆ ಜಡ್ಜ್ ಹೊನ್ನಯ್ಯನವರು, ಹೋಗೋ ಕೆಂಗಲ್ ಹನುಮಂತಯ್ಯನವರು, ಎಮ್ ಎ ಕೃಷ್ಣಪ್ಪನವರು ಎಲ್ಲರೂ ನಮ್ಮವರೆಲ್ಲರೂ ಅಲ್ಲಿ ಎಲ್ಲ ಕೂತಿದ್ರು. ಅದೆಲ್ಲ ಆಯಿತು ಆದಮೇಲೆ ಅಷ್ಟಕ್ಕೆ ಬಿಡ್ತಾರೆ ನಮ್ಮ ತಾಯಿ ಅಣ್ಣಮ್ಮ ಮೆಜೆಸ್ಟಿಕ್ನಲ್ಲಿ ಅಣ್ಣಮ್ಮ ಅಣ್ಣಮ್ಮನ ಕರೆಸಿದ್ರು ಈ ಮನೆಗೆ, ಅಣ್ಣಮ್ಮನಿಗೆ ಬೇರೆ ಪೂಜೆ ಮಾಡಿಸಿದ್ರು. ಸರೋಜಾದೇವಿಯವರು ನೋಡೋದಕ್ಕೆ ಎಷ್ಟು ಚೆನ್ನಾನೋ ಅವರ ಮಾತುಗಳು ಅಷ್ಟೇ ಮುದ್ದು ಮುದ್ದು. ಮಾತಿನ ನೌಕೆಯ ಮೂಲಕ ನೆನಪಿನ ಸಾಗರಕ್ಕೆ ಜಾರುವ ಮತ್ತಷ್ಟು ಮಧುರ ಕ್ಷಣಗಳು ನಿಮಗಾಗಿ ಕಾಯ್ತಾ ಇದ್ದಾವೆ. ಒಂದು ಬ್ರೇಕ್ನ ನಂತರ ನೀವು ನೋಡ್ತಾ ಇದ್ದೀರಾ ಸುವರ್ಣ. ಸಿನಿಮಾದೊಳಗೊಂದು ಮದುವೆಯಂತೆ ನಡೆದಿತ್ತು ಬಿ ಸರೋಜಾದೇವಿಯವರ ವಿವಾಹ. ಸಂಸಾರ ಸಾಗರದಲ್ಲಿ ಕಷ್ಟ ಸುಖಗಳ ಜೊತೆ ಈಜಿದ ಈ ತಾರಿಯ ಜೀವನ ಇವತ್ತಿನ ಸಮಾಜಕ್ಕೆ ಮಾದರಿ. ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ ಈ ತಾರೆ ಸಂಸಾರದ ವಿಚಾರದಲ್ಲಿ ಎಂದಿಗೂ ಮರೆಯದ ಧ್ರುವ ತಾರೆ. ಅಲ್ಲಿ ತಿರುಪತಿಯಲ್ಲಿ ನನ್ನ ಮಗಳು ಮದುವೆ ಮಾಡ್ತೀನಿ ಅಂತ ಬೇಡ್ಕೊಂಡಿದ್ರು. ಆದರೆ ಅವರು ತಿರುಪತಿಯವರು ಹೇಳಿದ್ರು, ನಿಮ್ಮ ಮಗಳ ಮದುವೆ ಇಲ್ಲಿಟ್ಟರೆ ಆಗಲ್ಲ, ಗಲಾಟೆ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ, ನೀವು ಮದುವೆ ಎಲ್ಲಾದರೂ ಮಾಡಿಕೊಂಡು ಹೆಣ್ಣು ಗಂಡು ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಕೊನೆಗೆ ಹೆಣ್ಣು ಗಂಡನ ತಿರುಪತಿಗೆ ಕರ್ಕೊಂಡೋದ್ರು. ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಮತ್ತೆ ನಾವು ಮೆಡ್ರಾಸ್ಗೆ ಹೋದ್ವಿ. ಮೆಡ್ರಾಸ್ಗೆ ಹೋದ್ಮೇಲೂ ಅಲ್ಲಿ ಅವತ್ತು ನನ್ನ ಮದುವೆ ಭಾನುವಾರ, ಅವತ್ತು 4:30 to 6 ರಾವುಗಾಲ. ನಮ್ಮಮ್ಮ ಕೇಳಬೇಕಾ ಶಾಸ್ತ್ರ ಜಾತಿ ಬರೀ ಇದರಲ್ಲಿ ಮುಳುಗೋಗ್ಬಿಟ್ಟಿದ್ರು ಅವರು, 6 ಆಗೋವರೆಗೂ ಹೊರಡಬಾರ್ದು ಅಂದ್ಬಿಟ್ರು. ಅಲ್ಲಿ ವುಡ್ಲ್ಯಾಂಡ್ಸಲ್ಲಿ ಎನ್ಟಿರಾಮರವರು, ರಾಜ್ಕುಮಾರ್ ಅವರು, ಜಮಿನಿ ಗಣೇಶ್ ಅವರು ಎಲ್ಲ ಕಾಯ್ಕೊಂಡಿದ್ದಾರೆ. ನಮ್ಮದು ಹೆಣ್ಣು ಗಂಡು ಇನ್ನೂ ಇಲ್ಲೇ ಇದೆ. ಆಮೇಲೆ ನಮ್ಮ ತಾಯಿ 6 ಗಂಟೆ ಮುಗಿದ ತಕ್ಷಣ ಕರ್ಕೊಂಡೋದ್ರು.
ನಾನು ಹೋದ ತಕ್ಷಣ ಪಾಪ ಅವರೆಲ್ಲ ಒಳಗಡೆ ಮಂಟಪಕ್ಕೆ ಬರೋಕ್ಕೆ ಆಗಲಿಲ್ಲ. ಅಲ್ಲೇ ನಾವು ಕಾರ್ ಇಳಿದ ತಕ್ಷಣ ಎಲ್ಲರೂ ನನಗೆ ರಾಜ್ಕುಮಾರ್ ನಂಗೆ ಒಂದು ತಟ್ಟೆ ಕೊಟ್ಟಿದ್ದಾರೆ, ಅದನ್ನ ಇನ್ನೂ ಇಟ್ಕೊಂಡಿದ್ದೀನಿ, ಒಂದು ಬೆಳ್ಳಿ ತಟ್ಟೆ ನನ್ನ ಮದುವೆಗೆ. ಆಮೇಲೆ ಇವರು ಎನ್ ಟಿ ರಾಮರಾವ್ ಅವರು ಎಲ್ಲರೂ ಎಲ್ಲ ಆರ್ಟಿಸ್ಟ್ಗಳು ಬಂದು ಅಲ್ಲೇ ನಾನು ನಿಂತಿರೋ ಜಾಗದಲ್ಲಿ ಎಲ್ಲ ಕೊಟ್ಟು ಆಶೀರ್ವಾದ ಮಾಡಿಬಿಟ್ಟು ಅವರೆಲ್ಲ ಹೋದರು. ಆಮೇಲೆ ನನ್ನ ಇದಕ್ಕೆ ಕರ್ಕೊಂಡು ಎಂದೆಂದು ನಿನ್ನನ್ನು ಮರೆತು ಬದುಕಿದ ಲಾರಿ ಒಂದು ಕ್ಷಣ ನೊಂದರು ನೀ ನಾ ತಾಳಲ ಬದುಕಿದಲಾರಿ ಮಂಟಪದೊಳಗಡೆ ಹೋಗಿ ಅಲ್ಲಿ ನಿಂತ ಮೇಲೆ ಅಲ್ಲಿ ತುಂಬ ನನ್ನ ಲೇಡಿ ಆರ್ಟಿಸ್ಟ್ ಪದ್ಮಿನಿ, ರಾಜಸುಲೋಚನಾ, ವಿಜಯಕುಮಾರಿ, ಇನ್ನೂ ತುಂಬ ಜನ ಆರ್ಟಿಸ್ಟ್ಗಳೆಲ್ಲ ಅರ್ಧ ಜನ ಅಲ್ಲೇ ಹೊರಗಡೆನೇ ಆಗೋಯಿತು. ಒಳಗಡೆ ಅವ್ರು ಬಂದು ಎಲ್ಲರೂ ನನಗೆ ಪ್ರೆಸೆಂಟೇಷನ್ ಎಲ್ಲ ಕೊಟ್ಟು, ಎಸ್ ವಿ ರಂಗರಾವ್ ನನಗೆ ಅಪ್ಪನ ಕ್ಯಾರೆಕ್ಟರ್ ತುಂಬ ಮಾಡಿದರು ಅವರು, ಅವರು ಎಲ್ಲರೂ ಬಂದಿದ್ದರು, ಯಾರು ಬರಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಇದಕ್ಕೆಲ್ಲ ಇಷ್ಟನ್ನು ಕಂಟ್ರೋಲ್ ಮಾಡಿದ್ದು ನಮ್ಮ ಕೃಷ್ಣರಾವ್ ವುಡ್ಲ್ಯಾಂಡ್ಸ್ ಹೋಟ್ಲು. ಅವರು ಕೃಷ್ಣರಾವ್ ಪಾಪ ಅವ್ರ ಕೆಲಸ ಎಲ್ಲ ಬಿಟ್ಬಿಟ್ಟು ಜೊತೆಯಲ್ಲೇ ನಿಂತಿದ್ದರು. ಏನೇನು ಮಾಡಬೇಕು, ಅರೇಂಜ್ಮೆಂಟು, ಊಟದ ಅರೇಂಜ್ಮೆಂಟು, ಅದು ಇದು ಎಲ್ಲ ಅವರೇ ನೋಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಸಾವಿರಾರು ಜನ ಬಂದಿದ್ದಲ್ಲ. ಎಂದೆಂದು ನಿನ್ನನ್ನು ಮರೆತು ಬದುಕಿದಲಾರಿ ಇನ್ನೆಂದು ನಿನ್ನನ್ನು ಅಗಲಿ ನಾನಿರಲಾರಿ ಅಷ್ಟರಲ್ಲಿ ನಮ್ಮ ಪ್ರೊಡ್ಯೂಸರ್ಗಳೆಲ್ಲ ನೀವು ಯಾವಾಗ ಕಳಿಸಿಟ್ಕೊಡ್ತೀರಾ ಅಂದರು. ನನಗೆ ಭಯ ಆಗ್ಬಿಡ್ತು. ಈಗ ಇವರು ಒಪ್ಕೊಳ್ತಾರೋ ಇಲ್ವೋ, ನನಗೂ ಅವ್ರಿಗೂ ಯಾವ ಮಾತು ಇಲ್ಲ, ಅವ್ರಿಗೂ ನನಗೂ ಯಾವ ಪರಿಚಯನೂ ಇಲ್ಲ. ಒಪ್ಕೊಳ್ತಾರೋ ಇಲ್ವೋ ಅಂದ್ಬಿಟ್ಟು ಮೆಲ್ಲಗೆ ಅವ್ರ ಕಡೆ ಹೀಗೆ ನೋಡಿದೆ. ಅವರು ಹೀಗಂದರು, ಹಳೆ ಪಿಕ್ಚರ್ಗಳು, ನಾಟ್ ನ್ಯೂ ಫಿಲಮ್ಸು, ಹಳೆ ಪಿಕ್ಚರೆಲ್ಲ ಫಿನಿಷ್ ಮಾಡಬೇಕಲ್ಲ, ಸರಿ ಅಂದ್ಬಿಟ್ಟು ಹಳೆ ಪಿಕ್ಚರೆಲ್ಲ ಮಾಡಿದೆ. ಪಿಕ್ಚರ್ ನಮ್ಮ ತಾಯಿ ಹೇಳಿದ್ರು, ಪಿಕ್ಚರೆಲ್ಲ ಆ್ಯಕ್ಟ್ ಮಾಡಕೂಡ್ದು, ನೀನು ಮನೆಯೊಳಗೆ ಸಂಸಾರ ಮಾಡಿ ದೊಡ್ಡ ಸಂಸಾರಿ ಅಂತ ಹೆಸರು ತೊಗೋಬೇಕು, ಸಿನಿಮಾ ಆರ್ಟಿಸ್ಟ್ ಅಂದರೆ ಏನು ಅವಳು ಇವಳು ಅನ್ನೋ ಥರ ಅಲ್ಲ, ನೀನು ಅಷ್ಟು ಹೆಸರು ತೊಗೋಬೇಕು ಅಂತ ನಮ್ಮ ತಾಯಿ ಮೊದಲೇ ಹೇಳಿಬಿಟ್ಟಿದ್ರಲ್ಲ. ಅದಕ್ಕೆ ಸರಿ ಅಂತ ಅಲ್ಲಿಗೆ ಆಯಿತು ನನ್ನ ಲೈಫು ಅಂದ್ಬಿಟ್ಟು ನಾನು ಇದು ಮಾಡಿ ನಮ್ಮ ಯಜಮಾನರಲ್ಲಿ ಸದಾಶಿವನಾದ್ರು ಮನೆ ಕಟ್ಟಿದ್ರು. ನನ್ನ ಇಲ್ಲಿಂದ ಕರ್ಕೊಂಡು ಆ ಮನೆಗೆ ಹೋದರು. ಶಿಸ್ತು, ಅಮ್ಮ ಅಂದರೆ ಕಿರಿಕಿರಿ, ಅಮ್ಮ ಅಂದರೆ ಸಿಡುಕು ಅಂದ್ಕೊಂಡಿದ್ದ ಬಿ ಸರೋಜಾದೇವಿಯವರಿಗೆ ತನ್ನ ಅಮ್ಮನ ಅಕ್ಕರಿಯ ಅರಿವಾಗಿದ್ದು ಕಾಶ್ಮೀರದ ಹನಿಮೂನ್ ಸಂದರ್ಭದಲ್ಲಿ. ಆ ಮರೆಯಲಾಗದ ನೆನಪುಗಳನ್ನು ಅವ್ರ ಮಾತಲ್ಲೇ ಕೇಳೋಣ. ಆದರೆ ಅದಕ್ಕೂ ಮೊದಲು ಒಂದು ಸಣ್ಣ ವಿರಾಮ. ನೀವು ನೋಡ್ತಾ ಇದ್ದೀರಾ ಸುವರ್ಣ.
ಮದುವೆಯಾಗಿ 2 ತಿಂಗಳಾದರೂ ಹರಿಮುನ್ಗೆ ಹೋಗಲಿಲ್ಲ ಈ ಕನ್ನಡದ ಅರಗಿಣಿ. ಮದುವೆಯಾಗಿ 2 ತಿಂಗಳ ನಂತರ ಕಾಶ್ಮೀರಕ್ಕೆ ಹನಿಮುನ್ಗೆ ಅಂತ ಹೊರಟ ಈ ನವ ಜೋಡಿಯನ್ನು ಅಲ್ಲೂ ಕೂಡ ಬಿಡಲಿಲ್ಲ ಸರೋಜಾದೇವಿಯವರ ಮುದ್ದಿನಾಮ. ಈ ಬೆಂಗಳೂರು ಇಂಟರ್ನ್ಯಾಷನಲ್ ಅಂತ ಒಂದು ಹೋಟ್ಲಿದೆ, ಆ ಹೋಟ್ಲಲ್ಲಿ ಆರಾಧನೆ ಫಂಕ್ಷನ್ ಇಟ್ಟಿದ್ರು. ಹೋದರೆ ಅಲ್ಲಿ ರಾಜೇಶ್ ಖನ್ನಾ, ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಸುನೀಲ್ ದತ್, ಶಮಿ ಕಪೂರ್ ಅವ್ರ ಜೊತೆಲಿ ಎಲ್ಲರ ಜೊತೆಲಿ ನಾನು ಹಿಂದಿಲಿ ಆ್ಯಕ್ಟ್ ಮಾಡಿದ್ದೀನಿ. ಹೋದ್ಮೇಲೆ ಎಲ್ಲ ಬಂದು ತಪ್ಪಿಕೊಂಡು ಮಾತಾಡಿಸಿ ಮದುವೆ ಆಯ್ತೆಲ್ಲ ಆಯ್ದುಬಿಟ್ಟು ದಿಲೀಪ್ ಬಂದರು. ಬಂದ ಯಜಮಾನ್ರು ಶ್ರೀಹರ್ಷ ಅವ್ರ ಕೈ ಹಿಡ್ಕೊಂಡು ನನಗೆ ಅವ್ರಿಗೂ ನನಗೂ ಆಲ್ಮೋಸ್ಟ್ ಸ್ವಲ್ಪ ಹತ್ತಿರದಲ್ಲೇ ಮದುವೆ ಆಯಿತು. ಅವ್ರಿಗೆ ಸಾಯಿರಬಾನು ಜೊತೆಲಿ ಮದುವೆ ಆಯಿತು, ನನಗೂ ಮದುವೆ ಆಯಿತು. ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಅಷ್ಟೆ. ಅವರು ಹರ್ಷ ಅವ್ರನ್ನ ಹಿಡ್ಕೊಂಡು ಹೇಳಿದ್ರು, ನೋಡು ನನಗೆ ಸರೋಜಾಜಿ ಅಂದರೆ ನನಗೆ ಬಹಳ ಇಷ್ಟ, ನನ್ನ ಜೊತೆಲಿ ಆ್ಯಕ್ಟ್ ಮಾಡಿದ್ದಾಳೆ. ನಾನು ಇವಾಗ 1000 ಮದುವೆ ಆಗಿದ್ರು ಕೂಡ ಅವಳನ್ನ ಸಿನಿಮಾ ಬಿಡು ಅಂತ ನಾನು ಹೇಳಿಲ್ಲ, ಪಿಕ್ಚರಲ್ಲಿ ಆ್ಯಕ್ಟ್ ಮಾಡು ಅಂತ ಹೇಳಿದ್ದೀನಿ. ನೀನು ನಿನ್ನ ಹೆಂಡತಿನ ಆ್ಯಕ್ಟ್ ಮಾಡಬೇಡ ಅಂತ ಹೇಳಬೇಡ. ಅವಳಂಥ ಒಬ್ಬ ಆರ್ಟಿಸ್ಟನ್ನ ನಾವು ತಯಾರು ಮಾಡಲಿಕ್ಕೆ ತುಂಬ ಕಷ್ಟ ಇದೆ ಅಂಥ ಆರ್ಟಿಸ್ಟ್. ಅವಳು ಸುಮ್ಮನೆ ಮೌನವಾಗಿ ಕೂತಿರ್ತಾಳೆ, ಕ್ಯಾಮ್ರಾ ಸ್ಟಾರ್ಟ್ ಅಂದ ತಕ್ಷಣ ಅದೆಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ, ಅವಳು ಅಷ್ಟು ಚೆನ್ನಾಗಿ ಮಾಡ್ತಾಳೆ. ನೀನು ಮಾತ್ರ ಅವಳನ್ನ ಸಿನಿಮಾ ನಿಲ್ಲಿಸ್ಬೇಡ ಅಂದರು ದಿಲೀಪ್ ಕುಮಾರ್. ಆವಾಗ ಇವರು ಹೇಳಿದ್ರು, ನೋಡಿ ನಾನು ಹೆಣ್ಮಕ್ಕಳು ಸುಮ್ಮನೆ ಕೂತ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ, ಅಡುಗೆ ಮಾಡಿಬಿಡೋದು, ಮಲಗಿಬಿಡೋದು, ತಿರುಗಿ ಸಾಯಂಕಾಲ ಹೇಳೋದು ಈ ಥರ ಮಾಡೋದು ನನಗೆ ಇಷ್ಟ ಅಲ್ಲ. ಹೆಣ್ಮಕ್ಳು ಯಾವಾಗಲೂ ಆ್ಯಕ್ಟಿವಾಗಿರಬೇಕು, ಎಲ್ಲ ಕೆಲಸಗಳು ಮಾಡಬೇಕು, ಎಲ್ಲ ತಿಳ್ಕೋಬೇಕು. ಅದರಿಂದ ಅವ್ರಿಗೆ ಅಬ್ಜೆಕ್ಷನ್ ಇಲ್ಲ ಅಂದರೆ ಅವ್ರ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ಬೋದು, ಬಟ್ ಸಂಸಾರನೂ ನೋಡಿಕೊಂಡು ಸಿನಿಮಾನೂ ಮಾಡಬೇಕು ಅಂತ ಅವರು ಇವರು ಶ್ರೀಹರ್ಷ ಅವರು ಇವ್ರಿಗೆ ದಿಲೀಪ್ ಕುಮಾರ್ಗೆ ಹೇಳಿದ್ರು. ಹೇಳಿದ್ಮೇಲೆ ಆಮೇಲೆ ಮನೆಗೆ ಬಂದಮೇಲೆ ನಮ್ಮ ಅತ್ತೆ ಎಲ್ಲ ಹೇಳಿದ್ರು, ಬೇಡಪ್ಪ ನಮ್ಮ ನೆಂಟರೆಲ್ಲ ಏನು ದುಡ್ಡಿಗೋಸ್ಕರ ಶ್ರೀಹರ್ಷ ಹೆಂಡತಿನ ಸಿನಿಮಾ ಕಳಿಸು ಅಂತ ಎಲ್ಲ ಮಾತಾಡ್ತಾರೆ, ಅದೆಲ್ಲ ಬೇಡಪ್ಪ. ಆದರೆ ನಮ್ಮ ತಾಯಿ ಅದರಲ್ಲಿ ಇವರು ಏನು ಹಿಂಗೆ ಒಪ್ಕೊಂಬಿಟ್ರು, ಇವ್ರು ನಮ್ಮಳ್ಳಿಯ ಸ್ವಲ್ಪರು ಅವರು ಬೇಡ ಅಂತ ಹೇಳೋಕ್ಕಿಲ್ವಾ ಅಂತ ಅಲ್ಲೂ ಜೋರು ಮಾಡಿದ್ರು. ಎಲ್ಲರ ಮಾತು ಕೇಳಿಸ್ಕೊಂಡು ತುಂಬ ಅವರು ಮಾತೇ ಹೆಚ್ಚಿಗೆ ಆಡಲ್ಲ, ಬಹಳ ಗಂಭೀರವಾದ ಮನುಷ್ಯ. ಅವ್ರು ಬಂದರು ಅಂದರೆ ವಿತೌಟ್ ಅವ್ರ ನಾಲೆಡ್ಜು ಎದ್ದು ನಿಂತ್ಕೊಳ್ತಾ ಇದ್ವಿ ಅವ್ರು ನೋಡೋಕ್ಕೆ, ಆ ಥರ ಒಂದು ಪರ್ಸ್ನಾಲ್ಟಿ ಅವ್ರದ್ದು. ಅವ್ರು ಹೇಳಿದ್ರು, ನೋಡಿ ದಯವಿಟ್ಟು ಸುಮ್ಮನೆ ಇರಿ, ನಾನು ಪರ್ಮಿಷನ್ ಕೊಡ್ತಾ ಇದ್ದೀನಿ, ಅವ್ರು ಆ್ಯಕ್ಟ್ ಮಾಡಲಿ, ಅವ್ರಿಗಿಷ್ಟ ಇದ್ದರೆ ಮಾಡಲಿ, ಇಷ್ಟ ಇಲ್ಲದ್ರೆ ಮನೆಯಲ್ಲಿರಲಿ, ಬಟ್ ಅವ್ರು ಪರ್ಮಿಷನ್ ಕೊಟ್ಟರೋ ಇಲ್ವೋ ನನಗೆ ತುಂಬ ಪಿಕ್ಚರ್ಗಳು ಬಂತು. ಶೂಟಿಂಗಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟೆ, ಎಲ್ಲೂ ಹನಿಮೂನ್ಗೂ ಹೋಗೋಕ್ಕೆ ಆಗಲಿಲ್ಲ. ಆಗ ನಮ್ಮ ತಾಯಿ ಇವರಿಬ್ಬರು ಪಾಪ ಎಲ್ಲರ ಹೋಗಲಿ ಪಾಪ ಹೋಗಲಿಲ್ಲ ಬರೀ ಶೂಟಿಂಗ್ ಅದು ಇದಾಯ್ತಲ್ಲ ಅಂದ್ಬಿಟ್ಟು ಕಾಶ್ಮೀರ್ನಲ್ಲಿ ಓಬ್ರಾಯ್ ಹೋಟೆಲ್ ಅಂತ ಇದೆ ಅಲ್ಲಿ ಹೋಟ್ಲು ಬುಕ್ ಮಾಡಿದ್ರು. ಎಲ್ಲ ಮಾಡಿ 2 ಟಿಕೆಟ್ ಬುಕ್ ಮಾಡಲಿಲ್ಲ, 3 ಟಿಕೆಟ್ ಬುಕ್ ಮಾಡಿದ್ರು. ಎಲ್ರಿಗೂ ಏನಕ್ಕೆ 3 ಟಿಕೆಟು ಅಂದರೆ, ನಾನು ನನ್ನ ಮಗಳ ಜೊತೆಯಲ್ಲಿ ಹೋಗ್ತೀನಿ ಅಂದರು. ಎಲ್ಲರೂ ಹೇಳಿದ್ರು, ರುದ್ರಮ್ಮನವರೇ ನೀವು ಮಾಡ್ತಿರೋದು ಸರಿ ಇಲ್ಲ, ಇದು ಅವರಿಬ್ಬರನ್ನೇ ಕಳಿಸಿ ಏನು ನೀವು ಈಗಲೂ ನಿಮ್ಮ ಮಗಳ ಜೊತೆಯಲ್ಲಿ ಏನು ಶೂಟಿಂಗ್ ಅಂದ್ಕೊಂಬಿಟ್ಟಿದ್ದೀರಾ ನೀವು, ನೀವು ಅದೆಲ್ಲ ಹೋಗೋದೀಗ ಮಾಡಬೇಡಿ, ನೀವು ದಯವಿಟ್ಟು ಸ್ವಲ್ಪ ನಿಲ್ಲಿಸ್ರಿ. ಅವರು ಇವಳು ಒಬ್ರಿಗೊಬ್ಬರು ಪರಿಚಯ ಎಲ್ಲ ಯಾರೂ ಇಲ್ಲ. ಒಬ್ಬ ಗಂಡ ಮದುವೆ ಆಗಿ ತಾಳಿ ಕಟ್ಟಿದ ತಕ್ಷಣ ಅವನ ಜೊತೇಲಿ ಆ ಹೆಣ್ಮಗಳನ್ನ ಕಳಿಸ್ಬಿಡ್ತಾರೆ, ಅವನ ಅಲ್ಲಿ ಕರ್ಕೊಂಡೋಗಿ ಅವನು ಏನು ಮಾಡ್ತಾನೋ, ಅವಳನ್ನ ಎಲ್ಲರೂ ಬಿಟ್ಬಿಡ್ತಾನೋ, ಇಲ್ದಿರ ಅವಳಿಗೆ ಏನು ಇದು ಮಾಡ್ತಾನೋ, ಅವನಿಗೇನು ಗೊತ್ತಿರುತ್ತೆ ನನ್ನ ಮಗಳ ವಿಷಯ, ನನ್ನ ಮಗಳ ವಿಷಯ ನನಗೇ ಗೊತ್ತು. ಅವಳಿಗೆ ಕಾಫಿ ಬೇಕಾ, ಏನು ಬೇಕು, ಊಟ ಬೇಕಾ, ಎಲ್ಲ ನನಗೆ ಗೊತ್ತು. ಏನು ಅವ್ರ ಜೊತೆಲಿ ಹೋದ್ರೆ ಅವ್ರ ಜೊತೆಲ್ಲ ಇರ್ತೀನಿ ಅಂದ್ಬಿಟ್ಟು ಆ ಓಬರ ಹೋಟ್ಲು ಅಷ್ಟು ಉದ್ದ ಇದೆ, ದೊಡ್ಡ ಹೋಟ್ಲು, ಆ ಕೊನೆಯಲ್ಲಿ ರೂಮ್ ತೊಗೊಂಡ್ರು ನಮ್ಮಮ್ಮ. ಈ ಕೊನೆಯಲ್ಲಿ ನಮಗೆ ರೂಮ್ ಕೊಟ್ಟರು.
ಡೈಲಿ ಆ ಬೇರೆಯವ್ರನ್ನ ಕರೆಯೋದು, ನೋಡಪ್ಪ ನನ್ನ ಮಗಳು ಕರೆಕ್ಟಾಗೆ 7 ಗಂಟೆ 8 ಗಂಟೆಗೆಲ್ಲ ಕಾಫಿ ತೊಗೊಂಡೋಗು, ತಿರುಗಿ 9:30 ಅವಳಿಗೆ ದೋಸೆನೋ ಇಡ್ಲಿನೋ ತೊಗೊಂಡೋಗ್ಕೊಡು ಎಲ್ಲ ಅಲ್ಲಿ ಹೇಳೋರು. ಅವನು ತೊಗೊಂಬರು. ನನಗೆ ಆಶ್ಚರ್ಯ ಇದೇನು ಅಂದರೆ, ನಮ್ಮ ತಾಯಿ ಎಲ್ಲ ಹೇಳಿ ಎಷ್ಟು ಪ್ರೀತಿ ಇದ್ದರೆ, ಜನ ಎಲ್ಲ ಬೈದಾಕ್ಬಿಟ್ರೆ ನಮ್ಮ ತಾಯಿನ, ಆದರೆ ಎಷ್ಟು ಪ್ರೀತಿ ಇದ್ದರೆ, ನನ್ನ ಎಷ್ಟು ಅರ್ಥ ಮಾಡಿಕೊಂಡಿದ್ರು ಅನ್ನೋಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅನ್ಬೋದು. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಗೆ ಬಾಯ್ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡನು, ನೀನಿರುವುದು ನನಗಾಗಿ ಈ ಜೀವ ನಿನಗಾಗಿ, ನೀನಿರುವುದು ನನಗಾಗಿ ಈ ಜೀವ ನಿನಗಾಗಿ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು. ಬಾಳಿನ ಹಾದಿಯಲ್ಲಿ ಜತೆ ಗೂಡಿ ನಾ ಬದುವೆ. ನನ್ನ ಎಲ್ಲ ಅಭಿಮಾನಿಗಳಿಗೂ, ನನ್ನ ಪರಿಚಯ ಇರೋ ಎಲ್ಲರಿಗೂ, ದೇವರು ನಿಮಗೆ ನೆಮ್ಮದಿ ಸಂತೋಷ ಸಮಾಧಾನ ಎಲ್ಲ ಕೊಟ್ಟು ನಿಮ್ಮನ್ನ ಯಾವಾಗಲೂ ಚೆನ್ನಾಗಿ ಇಟ್ಟಿರಬೇಕು ಅಂತ ಆ ದೇವ್ರನ್ನ ಬೇಡ್ತೀನಿ. ಎಷ್ಟು ಸುಂದರವಾಗಿತ್ತಲ್ವ ಈ ಮೇರು ನಟಿಯ ಮಾತೆ ಮದುವೆಯಂತೆ. 50 ವರ್ಷಗಳ ಹಿಂದೆ ನಡೆದ ಈ ಮದುವೆಯ ಸುಂದರ ಕ್ಷಣಗಳನ್ನು ನೀವು ಕಣ್ತುಂಬಿಸಿಕೊಂಡಿದ್ದೀರಾ ಅಲ್ವಾ? ಇದು ಬಿ ಸರೋಜಾದೇವಿಯವರ ಮದುವೆಯ ವಿಶೇಷ. ಮತ್ತೆ ಮುಂದಿನ ವಾರ ಮತ್ತೊಂದು ಕಲರ್ಫುಲ್ ಮದುವೆ ಜೊತೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ. ಫಾರ್ ಮೋರ್ ಅಪ್ಡೇಟ್ಸ್ ಲೈಕ್ ಆನ್ ಫೇಸ್ಬುಕ್, ಫಾಲೋ ಅಸ್ ಆನ್ ಟ್ವಿಟರ್ ಅಂಡ್ ಗೂಗಲ್ ಪ್ಲಸ್ ಅಂಡ್ ವಾಚ್ ಆನ್ ಯೂಟ್ಯೂಬ್.